ಈ ಸೈಕಾಲಜಿಸ್ಟ್ ಎಲ್ಲ ಸೇಫ್ ಆಗಿದ್ದಾರೆ ಅಂತ ನಾನು ಕೂಡ ಸೂಪರ್ ಆಗಿದ್ದೀನಿ. ಸೊ ಈ ಒಬ್ಬ ಸಾರಿ ಈ ಒಂದು ಮಹಿಳೆ ನನ್ನ ಕೇಳಿರೋ ಪ್ರಶ್ನೆ. ಸೊ ಇವರ ಹೆಸರು ಬಂದು ಶಶಿಕಲಾ ಅಂತ. ಸರ್ ನನ್ನ ಒಂದು ಅವ್ರ ಪ್ರಶ್ನೆ ತಮ್ಮನೇ ನೋಡಿರ್ಬೋದು ಸರ್, ಒಂದು ಇನ್ಫಾರ್ಮೇಶನ್ ಅಬೌಟ್ ದಿಸ್ ವಿಡಿಯೋ, ಇನ್ನೂ 18 ವರ್ಷ ಬಾಯ್ ಫಾಲೋ ಮಾಡಬಹುದಾ ಪ್ಲೀಸ್ ಹೇಳಿ ಸರ್ ಅಂತ. ಇವರ ಒಂದು ಇಂಟೆನ್ಷನ್ ಏನಂದ್ರೆ, ಒಂದು ಹುಡುಗ 18 ವರ್ಷದ ಹುಡುಗ, ಬಟ್ ಇವ್ರಿಗೆ ಏಜ್ ಆಗಿದೆ. ಸೊ ಇವ್ರ ಕಾನ್ವರ್ಸೇಷನ್ ಅನ್ನು ನೋಡಿದ್ರು ಇವ್ರಿಗೆ ಏಜ್ ಆಗಿದೆ. ಸೊ ಆ ಹುಡುಗನ ಮೇಲೆ ಲವ್ ಆಗಿರುವಂತದ್ದು. ಸೊ ಇವ್ರಿಗೆ ಅಂದ್ರೆ ಮದುವೆ ಆಗಿಲ್ಲ. ಸೊ ಆ ಹುಡುಗನ 18 ವರ್ಷ. ಸೊ ಇವ್ರನ್ನ ನಾನು ಫಾಲೋ ಮಾಡ್ಬೋದ, ಇವ್ರನ್ನ ಲವ್ ಮಾಡ್ಬೋದು, ಇವ್ರ ಜೊತೆ ಸೆಕ್ಸ್ ಮಾಡ್ಕೋಬೋದ ಅಂತ. ಡೆಫಿನೆಟ್ಲಿ ಮಾಡ್ಕೋಬೋದು, ಬಟ್ ಮದುವೆ ಅಂತೂ ಆಗಕ್ಕಾಗಲ್ಲ. ಯಾಕಂದ್ರೆ ಹುಡುಗನ್ಗೆ ಮದುವೆ ಆಗಬೇಕು ಅಂತಂದ್ರೆ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಪ್ರಕಾರ, ಅಂದ್ರೆ ಭಾರತದ ಸಂವಿಧಾನದ ಪ್ರಕಾರ, ಸೊ ಎಲ್ಲರೂ ಅಷ್ಟೇ ಅನ್ವಯ ಆಗೋ ರೀತಿಯಲ್ಲಿ 21 ವರ್ಷ ಆದ್ಮೇಲೆ ಹುಡುಗನ ಮದುವೆ ಆಗಬೇಕು ಅನ್ನೋ ಒಂದು ರೂಲ್ ಇರೋದ್ರಿಂದ ಸೊ ನೀವು ಆಗಕ್ಕೆ ಬರಲ್ಲ. ಸೊ ನೀವು ಕೇಳಿರೋ ಪ್ರಕಾರ ಸೆಕ್ಸ್ ಮಾಡ್ಕೋಬೋದ ಅಂತ. ನೋಡಿ, ಹುಡುಗನಿಗೆ ಒಪ್ಪಿಗೆ ಇದ್ದು 18 ವರ್ಷ ಮೇಲ್ಪಟ್ಟ ಆಗಿದ್ರೆ ಅದು ಅವನ ಖಾಸಗಿ ವಿಚಾರ ಆಗಿರುತ್ತೆ. ಸೊ ಅವನು ಮಾಡೋದು ಬಿಡೋದು ಅವನಿಗೆ ಬಿಟ್ಟಿರುತ್ತೆ. ಸೊ ನೀವು ಅವರ ಹೋಗ್ಬಿಟ್ಟು ಅಪ್ರೋಚ್ ಮಾಡೋದ್ರ ಮೇಲೆ ನಿಂತಿರುತ್ತೆ. ಬಟ್ ಸ್ಟಿಲ್ ಏನಂತಂದ್ರೆ, ನೀವು ಮದ್ವೆ ಆಗಂಗ್ ಬರೋದಿಲ್ಲ. ಸೊ ಆಗೋದಿಲ್ಲ, ನೀವು ಫಾಲೋ ಆದ್ರೂ ಮಾಡ್ಬೋದು, ಅವನ ಜೊತೆ ಸೆಕ್ಸ್ ಆದ್ರೂ ಮಾಡಿಸ್ಕೋಬಹುದು, ಇಲ್ಲಾಂತ ದಟ್ ಈಸ್ ಯುವರ್ ಮೆಂಟಾಲಿಟಿ ಬಿಟ್ಟಿರುತ್ತೆ, ಅದು ನಿಮ್ಮ ಒಂದು ಖಾಸಗಿ ವಿಚಾರ. ಬಟ್ ಇನ್ನೊಂದು ಏನಪ್ಪಾ ಅಂತಂದ್ರೆ, ಸೊ ಆ ಹುಡುಗನು ಅಷ್ಟೇ ಆರೋಗ್ಯದಲ್ಲಿ ಏರ್ಪೇರಾಗುವಂತ ಸಂಭವಗಳು ತುಂಬಾ ಇರುತ್ತೆ. ಯಾಕಂದ್ರೆ ನಿಮ್ ಏಜ್ ಇಲ್ಲಿ ದೊಡ್ಡದಾಗಿರೋದ್ರಿಂದ, ಸೊ ಅವ್ರನ್ನ ನೀವು ಹೆಂಗ್ ಬಳಸ್ಕೊಂತಿರೋ ಅನ್ನೋದ್ರ ಮೇಲೆ ಕೂಡ ಡಿಪೆಂಡ್ ಆಗಿರುತ್ತೆ. ಯಾಕಂದ್ರೆ ಅವ್ರ ಬಾಡಿ ಬೆಳವಣಿಗೆ ಆಗಿರುತ್ತೋ ಇರಲ್ವೋ, ಕೆಲವೊಬ್ರಿಗೆ 17 ಅಲ್ಲ 17 ವರ್ಷಕ್ಕೆ ಬಾಡಿ ಒಂಥರ ದೊಡ್ಡ ವ್ಯಕ್ತಿ ತರ ಕಾಣಿಸ್ತಾರೆ ಹುಡುಗರು. ಬಟ್ ಇನ್ನೊಬ್ರು 25 ವರ್ಷ ಆದ್ರೂ ಇನ್ನೂ 16-17 ವರ್ಷದ ಹುಡುಗ ತರ ಇರ್ತಾರೆ. ಬಿಕಾಸ್ ಅವರು ಜೆನೆಟಿಕ್ಸ್ ಪ್ರಾಬ್ಲಮ್ ಇಂದ ಅವರು ಆ ರೀತಿ ಆಗಿರ್ತಾರೆ. ಸೊ ಅವ್ರ ಜೊತೆ ನೀವು ಇಂಟರ್ಕೋರ್ಸ್ ಮಾಡ್ಕೋಬೋದಾ? ಡೆಫಿನೆಟ್ಲಿ ಅವರ ಒಂದು ಒಪ್ಪಿಗೆ ಮೇಲೆ ನೀವು ಇಂಟರ್ಕೋರ್ಸ್ ನ ಮಾಡ್ಕೋಬಹುದು. ಬಟ್ ಒಂದ್ ಕಂಡೀಷನ್ ಏನಪ್ಪಾ ಅಂತಂದ್ರೆ, ಅವರ ಒಂದು ಏಜ್ ಅನ್ನೋದಕ್ಕಿಂತ ಅವರ ಒಂದು ಸೆಕ್ಸ್ ಸ್ಪಾಮ್ಸ್ ಇರುತ್ತಲ್ಲ, ಲೈಕ್ ಅಂದ್ರೆ ಸೆಕ್ಸ್ ಟೈಮ್ ಅನ್ನೋದಿರುತ್ತಲ್ಲ, ಸೊ ಅದು ಅವ್ರಿಗೆ ಬರೋದಿಲ್ಲ. ಯಾಕಂದ್ರೆ ಅವ್ರಿಗೆ ಲೈಕ್ ಏನಂತಾರೆ, ಎಕ್ಸ್ಪೀರಿಯನ್ಸ್ ಇರೋದಿಲ್ಲ. ಸೊ ಎಕ್ಸ್ಪೀರಿಯನ್ಸ್ ಇರೋದಿಲ್ಲ ಅವ್ರು ನಿಮ್ಮ ಜೊತೆ. ಕೆಲವೊಬ್ರಿಗೆ ಆಂಟಿನ ತುಂಬಾ ಹುಚ್ಚಿರುತ್ತೆ, ಕೆಲವೊಬ್ರಿಗೆ ಆಂಟಿನ ನನ್ಗಂತೂ ತುಂಬಾ ಅಸಹ್ಯದ ಆಗೋದೇ ಇಲ್ಲ ನನ್ನ ಒಂದು ವಿಚಾರದಲ್ಲಿ. ಸೊ ಆ ಒಂದು ವಿಚಾರದಲ್ಲಿ ಅವನಿಗೆ ಯಾವ ರೀತಿ ಇರುತ್ತೋ, ಸೊ ಅವನ ಒಂದು ವೀರ್ಯ ಸೊ ಬರ್ದಿರೋಂಥದ್ದು ಸಂಭವ ಇರುತ್ತೆ. ಸೊ ಅವನಿಗೆ ಇಲ್ಲಾಂತಂದ್ರೆ ಆ ಒಂದು ಹುಡುಗನ್ಗೆ ಮೈನ್ ಅದೇ ಹೇಳಿದ್ನಲ್ಲ, ಐ ವಿಚಾರಕ್ಕೆ ಬರೋದಾದ್ರೆ ಅಂದ್ರೆ ಅವನ ಶಿಶ್ನ ಡ್ಯಾಮೇಜ್ ಕೂಡ ಆಗುವಂತ ಸಂಭವ ಕೂಡ ಇರುತ್ತೆ. ಸೊ ಇದನ್ನ ನೀವು ಟೇಕ್ ಕೇರ್ ತಗೋಬೇಕು ಇದನ್ನ. ಯಾಕಂದ್ರೆ ಆ ಹುಡುಗನ ಲೈಫನ್ನ ನೀವು ಹಾಳು ಮಾಡಬಾರ್ದು ಅನ್ನೋ ಒಂದು ಇಂಟೆನ್ಷನ್ ಇಟ್ಕೊಂಡು ನಾನು ಕೇಳ್ತಿರೋದು. ಸೊ ಹುಡುಗನ್ನ ನೀವು ಬಳಸ್ಕೊಳೋದು ಬಿಡೋದು ನಿಮಗೆ ಬಿಟ್ಟಿದ್ದೀನಿ. ಯಾಕಂದ್ರೆ ಅವನಿಗೆ 18 ವರ್ಷ ಆಗಿದ್ದರೆ, ನಾನು ಹೇಳ್ತಿರೋದು 18 ವರ್ಷ ಆಗಿದ್ರೆ, ಸೊ ಹಿ ಇಸ್ ಎಲಿಜಿಬಲ್ ಫಾರ್ ಆಲ್. ವೋಟ್ ಆಗೋದಕ್ಕೂ ಅಷ್ಟೇ, ವೋಟ್ ಗುದ್ದೋದಕ್ಕೂ ಅಷ್ಟೇ ಎಲಿಜಿಬಲ್ ಆಗ್ತಾನೆ. ಬಟ್ ಅವನ ಒಂದು ಶಿಶ್ನನ ಜಾಗೃತಿ ಕಾಪಾಡ್ಕೊಳೋದು ಅವನಿಗೆ ಬಿಟ್ಟಿರುತ್ತೆ. ಬಟ್ ನಿಮಗೂ ಅಷ್ಟೇ, ನೀವು ಕೇರ್ ತಗೋಬೇಕು. ಯಾಕಂದ್ರೆ ಅದು ಒಂದು ಹುಡುಗ ಪಾಪ 18 ವರ್ಷ ಅಂತ ಹೇಳ್ತಿರೋದು, ಅಂದ್ರೆ 18 ವರ್ಷ ಮೇಲ್ಪಟ್ಟ ಆಗಿರೋದ್ರಿಂದ, ಸೊ ಅವನ ಒಂದು ಇಂಟ್ರೆಸ್ಟ್ ಮೇಲೆ ನೀವು ಮೂವ್ ಆಗ್ಬೇಕಾಗುತ್ತೆ. ಸೊ ಇಲ್ಲಿ ಯಾರಿಗೂ ಅಷ್ಟೇ, ಹುಡುಗನ್ಗೆ ಫೋರ್ಸ್ ಮಾಡೋಗಿಲ್ಲ, ಬಟ್ ಹುಡುಗ ಬಂದು ಹುಡುಗಿಗೂ ಫೋರ್ಸ್ ಮಾಡೋಗಿಲ್ಲ. ಸೊ ಇದು ಮಾಡಿದ್ರೆ ತುಂಬ ಅಫೆನ್ಸ್ ಆಗುತ್ತೆ ನಮ್ಮ ಒಂದು ಆ್ಯಕ್ಟಲ್ಲಿ. ಸೊ ನಮ್ಮ ಒಂದು ಸಂವಿಧಾನದ ಪ್ರಕಾರ ಅದು ಸುಪ್ರೀಂ ಕೋರ್ಟ್ ಹೇಳಿದೆ. ಸೊ ಬಲವಂತವಾಗಿ ಯಾರನ್ನೂ ಅಷ್ಟೇ ನಾವು ಪಡ್ಕೊಬಾರ್ದು. ಸ್ವ ಇಚ್ಛೆಯಿಂದ ನಮ್ಮ ಒಂದು ದೇಹವನ್ನು ಹಂಚ್ಕೊಂಡ್ರೆ ಅದು ತಪ್ಪು ಆಗೋದಿಲ್ಲ. ಅದು ಬಿಟ್ಟು ಸ್ವ ಇಚ್ಛೆ ಇಲ್ದಿರ ಬಲವಂತವಾಗಿ ಅವ್ರಿಗೆ ಸೆಕ್ಷುಯಲಿ ಹರಾಸ್ಮೆಂಟ್ ಮಾಡೋದಾಗ್ಲಿ, ನಿನ್ನ ಬಾ ನಾನು ಮಾಡಬೇಕು ಅನ್ನೋದಾಗ್ಲಿ ಮಾಡಿದ್ರೆ, ಅದು ಖಂಡಿತ ಶಿಕ್ಷೆಗೆ ಅರ್ಹರಾಗ್ತೀರಾ, ಶಿಕ್ಷೆಗೆ ಒಳಪಡ್ತೀರಾ. ಸೊ ಇಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಿಗುವ ನೆಕ್ಸ್ಟ್ ವಿಡಿಯೋ ಹೇಳ್ತಾ ಲವ್ ಯು ಆಲ್, ಟೇಕ್ ಎ ಬೈ, ಚಿಲ್.